Welcome to Basav Reddy again. Today's topic is weld. In fastening, three types: permanent fastening, semi-permanent fastening, and temporary fastening. In permanent fastening, we are used to joint the metal permanently. Example: welding, brazing, and soldering. Permanent fastening method alone, now metal is permanent. जॉइंट मारते हैं सेमी परमानेंट फास्टनिंग करें मेटल्स विल बी जॉइंट सेमी परमानेंट नाउ आर द परमानेंट टेपर अदर इन आर द सेमी परमानेंट अंदर एग्जांपल ಮಾಡಬೇಕು ಅಂತ ಅಂದ್ರೆ ನಟ್ ಅಂಡ್ ಬೋಲ್ಟ್ ಇರಬಹುದು ಸ್ಕ್ರೂ ಗಳು ಇರಬಹುದು ಸೆಮಿ ಟೆಂಪರರಿ ಸೋ ಇಸ್ ಸೆಮಿ ಪರ್ಮನೆಂಟ್ ಥರ್ಡ್ ಒನ್ ವಿಲ್ ಬಿ ಟೆಂಪರರಿ ಇನ್ ದಿಸ್ ಮೆಥಡ್ ವಿ ಆರ್ ಯೂಸ್ ಕ್ಲ್ಯಾಂಪ್ಸ್ ನಾಟ್ಸ್ ಹೋಲ್ಡಿಂಗ್ ಎಕ್ಸೆಟ್ರಾ So today we are discussing about the permanent fastening method, welding. Permanently metal joint method is called welding. Permanently metal ने joint करो तो हम method ये ना इन्हें तेरे भी welding में तेरे देते हैं। ये दो कड़े अभी नहीं दूर वर्ष का नहीं इंदा एंड पूर्ण मंदिर तक का तो उधर old process तो दूर पूरा आ गया modern अली बेरे बेरे वो तेरी पूरा तो welding है ना मारता बंदी दे especially वेल्डिंग में थ्री मेथड्स अंदर नो करते हैं स्पेसिफिक फ्यूजन वेल्डिंग इन दिस मेथड वी आर यूज टू सिमिलर मेटल्स इन दिस मेथड टू सिमिलर मेटल्स आर जॉइंट टुगेदर बाय मेल्टिंग एंड फ्यूजिंग देयर एजेस विद अ विदाउट द एडिशन ऑफ फिलर मेटल गिवन मेथड अली नो एरडु सिमिलर मेटल गळन्नु जोड़ने मारते भी आप उन मेटल का एक चीज का लड़ना मेल्ट मारी अगर मेल के टाइम पिलर का लड़ना फ्यूजन मार करें ना मेल मारते मेटल ना जॉइंट मारते इन तो हम प्रोसेसिंग ना में करते भी फ्यूजन वेल्डिंग हीटिंग सोर्स विल बी आर्क वेल्डिंग एज वेल एज गैस वेल्डिंग सेकेंड वन विल बी नॉन फ्यूजन वेल्डिंग इन दिस मेथड Two similar or dissimilar metals are joined together without melting the edges is known as non-fusion welding. Even the welding process only. Here two similar metal will go to, or dissimilar metal will go to. Over and above, yet chinga lanna, yaudi one melting mat dana. External pillar or dana, adali film mat dana we mat do welding and mat tevi. Hanta onda process is now non-fusion welding in the karita hai. स्पेसिफिक ना होगा ड्राइंग में ना होगा तो क्या करेगा फ्यूजन वेल्डिंग अली एड्स जी वाला ना ये बात तो भी मेल्ट मार दो नॉन फ्यूजन अली एड्स जी ना मेल्ट मार दो ना पिलर रोड एक्सटर्नल पिलर रोड नहीं देना हम फिल मार दो ये बात तो वेल्डिंग में ना मार दो भी गाउडे एड्स जी की है डैमेजेस सामो देना एग्जांपल की गड़े थे सिल्वर ब्रेजिंग के बोलू सॉरी सिल्वर सॉल्डरिंग के बोलू इवन ब्रेजिंग के बोलू इतकिन द बेस्ट एग्जांपल ना हड्डे वाले नोड़ते एनी हड्डी पाइप भी मेटल ಅದಿರ್ತದ ಐರನ್ ಅದು ಇವ ಕಾಪರ್ ಅದಿರ್ತದ ಎರಡು ವೆಲ್ಡಿಂಗ್ ಮಾಡಬೇಕಿತ್ತು ಅಂತ ಬರೋಕಿಲ್ಲ ಅಂತ ಟೈಗರನ್ನ ಫ್ಯೂಜನ್ ವೆಲ್ಡಿಂಗ್ ಅನ್ನ ಮೆಟಲ್ ಎಡ್ಜ್ ಗಳನ್ನ ಯಾವುದೇ ಎಡ್ಜ್ ಗಳನ್ನ ಅದು ಫ್ಯೂಸ್ ಮಾಡ್ದನ ಮೆಲ್ಟ್ ಮಾಡ್ದನ ಅಂತ ವೆಲ್ಡಿಂಗ್ ಅನ್ನ ಮಾಡಿ ಜಾಯಿಂಟ್ ಮಾಡ್ತೀವಿ ಅಂತ ಒಂದು ಪ್ರೋಸೆಸ್ ಗೆ ನಾನ್ ಫ್ಯೂಜನ್ ವೆಲ್ಡಿಂಗ್ ಅಂತ ಕರೀತೀವಿ ಹಾಗೇನೇ ಪ್ರೆಶರ್ ವೆಲ್ಡಿಂಗ್ ಹೆಸರಿಗೆ ತಕ್ಕಂಗ ಪ್ರೆಶರ್ ಇನ್ ದಿಸ್ ಮೆಥಡ್ ಟು ಸಿಮಿಲರ್ ಮೆಟಲ್ಸ್ ಆರ್ ಜಾಯಿಂಟ್ ಟುಗೆದರ್ By heating a plastic or molten state, and are then joined by pressing or hammering without use of pillar rod. ये यावड़े वो pillar rod है ना use मार देना, हमें मारते भी ये ये metal वाला ना same similar रहता है क्या metal वाला ना molten state हो रही है, अंदर ये molten state हो रही है red heat अब हो रही है ice से भी ice का ये मारते भी वंदे पहले वंदे ना एक pressing machine लाके बोली हूँ hammering के ಹ್ಯಾಮರ್ ಇಂದ ಆಗಿರಬಹುದು ಹ್ಯಾಮರ್ ಇಂದ ನಾವು ಏನು ಮಾಡ್ತೀವಿ ಕೂಡಿಸ್ತೀವಿ ಈ ಯಾವುದೇ ಒಂದು ಪಿಲ್ಲರ್ ರಾಡ್ ಗಳನ್ನು ಕೂಡ ನಾವು ಯೂಸ್ ಮಾಡೋದಿಲ್ಲ ಎಕ್ಸಾಂಪಲ್ ನಾವು ಹೇಳಬೇಕಾಗಿತ್ತು ಅಂತಂದ್ರೆ ಚಕ್ಕಡಿಗೆ ಇರ್ತಕ್ಕಂಥ ಒಂದು ಅಚ್ಚರಿಕೆ ಅಂತ ಇರ್ತೀವಿ ಗಾಳಿಗಳ ತಿರುಗಿ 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 ಏನಾಗಿರ್ತದೆ ಇಲ್ಲಿ ಸವಕಳಿ ಬಂದಿರ್ತದೆ ಅಂತಂದ್ರೆ ಈಗ ಸದ್ಯದ ಮಟ್ಟಿಗೆ ನಾವು ನೋಡಿದಾಗ ವೆಲ್ಡಿಂಗ್ ಅನ್ನು ಮಾಡಾಗ್ತದೆ ಬಟ್ ಬೆಳಿಗ್ಗೆ ಕಾರಣ ನಾವು ಏನ್ ಮಾಡ್ತಿದ್ದೀವಿ ಅಲ್ಲಿ ಇನ್ನೊಂದು ಮೆಟಲ್ ನ ರೆಡ್ ಹೀಟ್ ಆಗೋರಿ ಹೀಟ್ ಮಾಡಿದಾಗ ಅದನ್ನು ಮೇಲ್ಗಡೆ ಇಟ್ಟು ಹ್ಯಾಮರಿಂಗ್ ಎಲ್ಲ ಮಾಡ್ತೀವಿ ಮೆಟ್ ಕೇರ್ಸ್ ಅಂತ ಹೇಳ್ತಾರೆ ಅಂತ ಕರೀತಾ ಇದ್ದೀವಿ ಹಾಗೇನೆ ಹಳಿಗಳಂತೆ ಏನಂತೀವಿ ಕಟ್ಟಿಗೆ
Fusion welding, non-fusion and pressure. Fusion ಅಲ್ಲಿ ಎರಡು ಸಿಂಗಲ್ ಮೆಟಲ್ ಗಳನ್ನು ನಾವು ಏನು ಮಾಡ್ತೀವಿ, ಒಂದಕ್ಕೊಂದು ಮೆಟಲ್ ಗಳನ್ನು ಹೀಟ್ ಮಾಡಿ ಅಂದ್ರೆ ಎಡ್ಜ್ ಗಳನ್ನು ಫ್ಯೂಸ್ ಮಾಡಿ ಮೆಲ್ಟ್ ಮಾಡಿ ವೆಲ್ಡಿಂಗ್ ಅನ್ನು ಮಾಡ್ತೀವಿ. ನಾನ್ ಫ್ಯೂಷನ್ ಒಳಗೆ ಎಡ್ಜ್ ಗೆ ಯಾವುದೇ ಒಂದು ಡ್ಯಾಮೇಜ್ ಆಗದೆ ಇರುವಂತ ಪಿಲ್ಲರ್ ಗಳನ್ನು ಹಾಕಿ ವೆಲ್ಡಿಂಗ್ ಅನ್ನು ಮಾಡ್ತೀವಿ. ಥರ್ಡ್ ಪ್ರೆಷರ್ ವೆಲ್ಡಿಂಗ್. ಪ್ರೆಷರ್ ವೆಲ್ಡಿಂಗ್ ಅಲ್ಲಿ ಒಂದಕ್ಕೊಂದು ಮೆಟಲ್ ಗಳನ್ನು ಅದರ ಮೇಲೆ ಒಂದು ಕಡೆ ಹೀಟ್ ಮ್ಯಾಕ್ಸಿಮಮ್ ಹೀಟ್ ಆಗೋಗಿ ಹೀಟ್ ಅನ್ನು ಮಾಡ್ಕೊಂಡು ಹ್ಯಾಮರಿಂಗ್ ಅನ್ನು ಕ್ರಶಿಂಗ್ ಮಾಡುವ ಮೂಲಕ ನಾವೇನ್ ಮಾಡ್ತೀವಿ, ವೆಲ್ಡಿಂಗ್ ಅನ್ನು ಮಾಡ್ತೀವಿ. ಹಾಗೆ ಯಾವುದೇ ಒಂದು ವೆಲ್ಡಿಂಗ್ ಅನ್ನು ಮಾಡಬೇಕಾಗಿತ್ತು ಅಂತಂದ್ರೆ ಬಹಳಷ್ಟು ನಾವು ಸೇಫ್ಟಿ ಪ್ರಿಕಾಷನ್ಸ್ ಗಳನ್ನ ತಗೊಳ್ಳೇಬೇಕಾಗ್ತದೆ. ಸೇಫ್ಟಿ ಪ್ರಿಕಾಷನ್ಸ್ ಡ್ಯೂರಿಂಗ್ ವೆಲ್ಡಿಂಗ್. ಆರ್ಕ್ ವೆಲ್ಡಿಂಗ್ ಅನ್ನು ಮಾಡಬೇಕಾಗಿತ್ತು ಅಂದ್ರೆ ಯಾವ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಗಳನ್ನ ನಾವು ತಗೋಬೇಕು ಅಂತಂದ್ರೆ, ಫಸ್ಟ್ ನಮ್ ವಿಲ್ ಬಿ ನೆವರ್ ಸ್ಟ್ಯಾಂಡ್ ಆನ್ ಎ ಡಂಪ್ ಆರ್ ವೆಟ್ ಪ್ಲೇಸ್. ವೈ ಆರ್ಕ್ ವೆಲ್ಡಿಂಗ್? ಆರ್ಕ್ ವೆಲ್ಡಿಂಗ್ ಮಾಡುವಂತ ಒಂದು ಪ್ಲೇಸ್ ಒಳಗೆ ಟೈಮ್ ಅಲ್ಲಿ ವೆಟ್ ಪ್ಲೇಸ್ ತೇವವಾಗಿರ್ತಕ್ಕಂಥ ಒಂದು ಪ್ರದೇಶದೊಳಗೆ ನಿಲ್ಲಬಾರದು. ಯಾಕಂದ್ರೆ ಆರ್ಕ್ ವೆಲ್ಡಿಂಗ್ ಮೇನ್ಲಿ ನಾವು ಮಾಡೋದು ಎಲೆಕ್ಟ್ರಿಕಲ್ ಪವರ್ ಅನ್ನು ತಗೊಂಡಿದ್ದಿರ್ತದ್ರಿ. ವೆಟ್ ಪ್ಲೇಸ್ ಒಳಗೆ ನಿಂತಾಗ ನಮ್ಗೆ ಶಾಕ್ ಹೋಗಿ ಚಾನ್ಸಸ್ ಹೆಚ್ಚಿಗೆ ಇರ್ತದೆ. ಆ ಒಂದು ರೀಸನ್ ಆಗಿ ನಾವು ಏನ್ ಮಾಡ್ಬಹುದು, ವೆಟ್ ಪ್ಲೇಸ್ ಅಲ್ಲಿ ನಿಲ್ಲಬಾರದು. ಹಾಗೆಯೇ ಆಲ್ವೇಸ್ ವೇರ್ ಆಲ್ ಸೇಫ್ಟಿ ಅಪಿಯರೆನ್ಸ್. ಎಲ್ಲ ಸೇಫ್ಟಿ ಅಪಿಯರೆನ್ಸ್ ಗಳನ್ನ ನಾವು ಯೂಸ್ ಮಾಡ್ಬೇಕಾಗ್ತದೆ. ಸ್ಪೆಷಲಿ ಹ್ಯಾಂಡ್ ಗ್ಲೌಸ್ ಇರ್ಬೋದು, ಲೆದರ್ ಅಪ್ರಾನ್ ಇರ್ಬೋದು, ಇವನ್ ಶೂಸ್. ಇವೆಲ್ಲ ಉಪಯೋಗ ಮಾಡೋದ್ರಿಂದ ನಮ್ಗೆ ಶಾಕ್ ನಿಂದ ಇರ್ಬೋದು, ಹೀಟ್ ನಿಂದ ಇರ್ಬೋದು, ಇವನ್ ಪ್ರತಿ ಶಾಕ್ ಮೆಟೀರಿಯಲ್ ಮೇಲ್ಗಡೆ ಬೀಳ್ತದೆ ಅನ್ನೋದ್ರಿಂದ ಇರ್ಬೋದು ಸೇಫ್ಟಿ ಸಿಗ್ತದೆ. ಹಾಗೇನೆ ಯೂಸ್ ಎ ವೆಲ್ಡಿಂಗ್ ಅಂಡ್ ಚಿಪ್ಪಿಂಗ್ ಸ್ಕ್ರೀನ್. ವೆಲ್ಡಿಂಗ್ ಆರ್ಕ್ ವೆಲ್ಡಿಂಗ್ ಅನ್ನು ಮಾಡುವಾಗ ನಾವು ಏನ್ ಮಾಡ್ಬೇಕಾಗ್ತದೆ, ಚಿಪ್ಪಿಂಗ್ ಸ್ಕ್ರೀನ್ ಇರ್ಬೋದು, ಇವನ್ ವೆಲ್ಡಿಂಗ್ ಸ್ಕ್ರೀನ್ ಅನ್ನ ಯೂಸ್ ಮಾಡೋದ್ರಿಂದ ಚಿಪ್ಪಿಂಗ್ ಅನ್ನ ಮಾಡುವಂತ ಸಂದರ್ಭದಲ್ಲಿ, ಸ್ಲ್ಯಾಗ್ ಅನ್ನ ರಿಮೂವ್ ಮಾಡುವಂತ ಸಂದರ್ಭದಲ್ಲಿ ಏನ್ ಚಿಪ್ಸ್ ಬರ್ತದೆ ಫೇಸ್ ಮತ್ತು ಐ ಅನ್ನ ಅದರಿಂದ ಪ್ರೊಟೆಕ್ಟ್ ಮಾಡ್ಕೋಬಹುದು. ಫಾರ್ ಸ್ವಿಚ್ ಆಫ್ ದ ಮಷೀನ್ ದೆನ್ ನಾಟ್ ಇನ್ ಯೂಸ್. ವೆಲ್ಡಿಂಗ್ ಮಷೀನ್ ಇಂದ ಕೆಲಸ ಇಲ್ಲ, ವರ್ಕ್ ಮಾಡ್ತಾ ಇಲ್ಲ ಅಂತ ಒಂದು ಸಂದರ್ಭದಲ್ಲಿ ಮಷೀನ್ ಸ್ವಿಚ್ ಆಫ್ ಮಾಡ್ಬೋದು. ಯಾಕಂದ್ರೆ ಅನವಶ್ಯಕವಾಗಿ ಎನರ್ಜಿ ಲಾಸ್ ಆಗ್ತದೆ, ಅದ್ರ ಜೊತೆಗೆ ಮಷೀನ್ ಹೆಚ್ಚಿಗೆ ಹೀಟ್ ಆಗಿ ಕೂಡ ಏನಾಗ್ತದೆ, ಡ್ಯಾಮೇಜಸ್ ಆಗೋದು ಒಂದು ಚಾನ್ಸಸ್ ಇರ್ತದೆ. ಅದಕ್ಕೆ ಸೆಟ್ಟಿಂಗ್ ಮಾಡ್ಬೇಕಾದ್ರೆ ಇವನ್ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಾಗಿತ್ತು ಅಂತ ಒಂದು ಸಂದರ್ಭದಲ್ಲಿ ಮಷೀನ್ ಆಫ್ ಮಾಡಿ ನೆಕ್ಸ್ಟ್ ಮತ್ತೆ ಬೇಕಾದ ಮಷೀನ್ ಆನ್ ಮಾಡ್ಕೋಬಹುದು. ಹಾಗೆ ಕೀಪ್ ದ ಕ್ಲೋತ್ಸ್ ಫ್ರೀ ಫ್ರಮ್ ಆಯಿಲ್ ಅಂಡ್ ಗ್ರೀಸ್. ನಾವು ಹಾಕಿರ್ತಕ್ಕಂಥ ಬಟ್ಟೆ ಆಯಿಲ್ ಆಗಿತ್ತು ಗ್ರೀಸ್ ಆಗಿತ್ತು ಅಂತ ಒಂದು ಸಂದರ್ಭದಲ್ಲಿ ಫೈರ್ ಕ್ಯಾಚ್ ಆಗುವಂತ ಒಂದು ಚಾನ್ಸಸ್ ಇರ್ತದೆ, ಬೆಂಕಿ ಅಂತ ಒಂದು ಚಾನ್ಸಸ್ ಇರ್ತದೆ. ನಾವೆಲ್ಲ ನೋಡ್ತೀವಿ ಪೆಟ್ರೋಲ್ ಎಲ್ಲ ಬಿತ್ತು ಅಂತಂದ್ರೆ ಎಕ್ಸೈಟ್ ಆಗುವ ಒಂದು ಪ್ಲೇಸ್ ಬಿತ್ತು ಅಂದ್ರೆ ಡೈರೆಕ್ಟ್ ಆಗಿ ಫೈರ್ ಕ್ಯಾಚ್ ಆಗ್ತದೆ. ಆ ಒಂದು ರೀಸನ್ ಗೆ ಬೆಳ್ಳಿ ಮಾಡುವ ಈಗ ಫುಲ್ ಹೀಟ್ ಜನರೇಟ್ ಆಗುವ ಒಂದು ರೀಸನ್ ಹೀಗಾಗಿ ನಾವೇನ್ ನೋಡ್ಬೇಕು, ನಮ್ಮ ಡ್ರೆಸ್ ಗಳೇನಿರ್ತದೆ ಬಟ್ಟೆಗಳೇನಿರ್ತದೆ ಅವುಗಳನ್ನು ಆಯಿಲ್ ಮತ್ತು ಗ್ರೀಸ್ ನಿಂದ ಫ್ರೀಯಾಗಿ ಇಟ್ಕೋಬೇಕು. ಹಾಗೆ ಯೂಸ್ ಸ್ಟಾಂಗ್ಸ್ ವೈಲ್ ಹ್ಯಾಂಡಿಂಗ್ ಹಾಟ್ ಜಾಬ್ಸ್. ಹಾಟ್ ವೆಲ್ಡಿಂಗ್ ಮಾಡಬೇಕಾದ್ರೆ ಹಾಟ್ ಜಾಬ್ ಗಳಿರ್ತವೆ, ಅವುಗಳನ್ನ ಒಂದು ಪ್ಲೇಸ್ ನಿಂದ ಇನ್ನೊಂದು ಪ್ಲೇಸ್ ನಾವೇನಾದ್ರೂ ಒಯ್ಯಬೇಕಾಗಿತ್ತು ಅಂತ ಒಂದು ಸಂದರ್ಭಗಳಲ್ಲಿ ಟಾಂಗ್ಸ್ ಗಳನ್ನು ಯೂಸ್ ಮಾಡಬೇಕಾಗ್ತದೆ. ಸ್ಪೆಸಿಫಿಕ್ ಟಾಂಗ್ಸ್ ಅಲ್ಲಿ ಫ್ಲಾಟ್ ಇರ್ಬೋದು, ಸ್ಕ್ವೇರ್ ಇರ್ಬೋದು, ರೌಂಡ್ ಹಾಲ್ ನಮಗೆ ಟೈಪ್ಸ್ ಟಾಂಗ್ಸ್ ಗಳು ಬರ್ತವೆ, ಈ ಕ್ಲಾತ್ ಅಂತ ಹೇಳ್ತೀವಿ ಅಂತವುಗಳನ್ನ ಹಾಟ್ ಜಾಬ್ ಅನ್ನ ಹೋಲ್ಡ್ ಮಾಡಲಿಕ್ಕೆ ನಾವು ಯೂಸ್ ಮಾಡಿದ್ವಿ ಅಂತಂದ್ರೆ ನಮ್ಮ ಕೈಗಳನ್ನು ಸುಟ್ಟುಕೊಳ್ಳುವುದರಿಂದ ತಪ್ಪಿಸಬಹುದು. ಹಾಗೆ ಡು ನಾಟ್ ಕ್ಯಾರಿ ಮ್ಯಾಚಸ್ ಆಫ್ ಪೆಟ್ರೋಲ್ ಲೈಟರ್ ಇನ್ ಯುವರ್ ಪಾಕೆಟ್ಸ್. ನಮ್ಮ ಪಾಕೆಟ್ ಅಲ್ಲಿ ಪೆಟ್ರೋಲ್ ಲೈಟರ್ ಇರ್ಬೋದು, ಇವನ್ ಮ್ಯಾಚ್ ಬಾಕ್ಸ್ ಅದು ಏನಾದ್ರೂ ಇತ್ತು ಅಂತ ಹೀಟ್ ಜನರೇಟ್ ಆಗಿ ಬಿಲ್ಡಿಂಗ್ ಏರಿಯಾದಲ್ಲಿ ಫೈರ್ ಕ್ಯಾಚ್ ಆಗುವಂತ ಚಾನ್ಸಸ್ ಇರ್ತದೆ. ಅದಕ್ಕೆ ಆತ್ ಬಿಲ್ಡಿಂಗ್ ಮಾಡಬೇಕಾಗಿದ್ದ ಲೈಟರ್ ಇರ್ಬೋದು, ಮ್ಯಾಚ್ ಬಾಕ್ಸ್ ಇತ್ತು ಅಂತಂದ್ರೆ ಔಟ್ ಸೈಡ್ ನಂತ ಏನ್ ಮಾಡ್ಬಿಟ್ಟು ಇಟ್ ಬಂದ್ಬಿಡ್ಬೇಕು. ಹಾಗೆ ಪ್ರೊಟೆಕ್ಟ್ ದ ಔಟ್ಸೈಡರ್ಸ್ ಫ್ರಮ್ ರೇಡಿಯೇಷನ್ ಅಂಡ್ ರಿಫ್ಲೆಕ್ಷನ್ಸ್ ಆಫ್ ದ ರೇಸ್. ನಾವು ವೆಲ್ಡಿಂಗ್ ಮಾಡುವಂತಹ ಒಂದು ಸಂದರ್ಭದಲ್ಲಿ ಬೇರೆಯವರನ್ನು ಕೂಡ ನಾವೇನ್ ಮಾಡ್ಬೇಕಾಗ್ತದೆ, ರೇಡಿಯೇಷನ್ ಇರ್ಬೋದು, ಆರ್ಕ್ ವೆಲ್ಡಿಂಗ್ ಫ್ಲಾಶ್ ನಿಂದ ಇರ್ಬೋದು, ಅವ್ರನ್ನು ಕೂಡ ಪ್ರೊಟೆಕ್ಟ್ ಮಾಡ್ಬೇಕಾಗ್ತದೆ. ಅಂತ ಒಂದು ಸಂದರ್ಭಗಳಲ್ಲಿ ಈಗಿರ್ತಕ್ಕಂಥ ಬಾಕ್ಸ್ ಅಲ್ಲಿ ನಾವು ಈಸಿಯಾಗಿ ವೆಲ್ಡಿಂಗ್ ಅನ್ನು ಮಾಡ್ಬೋದು. ಇನ್ ಇಂಡಸ್ಟ್ರೀಸ್ ಬೇರೆ ಬೇರೆ ಸೆಕ್ಷನ್ ಗಳಿರ್ತದೆ. ನಮ್ಮ ಸೆಕ್ಷನ್ ಅಲ್ಲಿ ನಾವು ವೆಲ್ಡಿಂಗ್ ಮಾಡಾಕ್ತೀವಿ ಅಂದ್ರೆ ಒಂದು ಸೆಕ್ಷನ್ ಅವರು ಆ ಒಂದು ರಿಫ್ಲೆಕ್ಷನ್ ಇಂದ ಅಥವಾ ರೇಡಿಯೇಷನ್ ಇಂದ ಹೋಗಿ ಇಫೆಕ್ಟ್ ಆಗ್ತದೆ, ಅಥವಾ ತಮ್ಮ ವರ್ಕ್ ಅನ್ನು ಬಿಟ್ಟು ಇದನ್ನು ಹೋಗ್ತಾ ಹೋಗ್ಬೇಕಾಗ್ತದೆ. ಅಂತ ಒಂದು ಸಂದರ್ಭ ಕ್ರಿಯೇಟ್ ಆಗಬಾರ್ದು ಅಂತ ನಾವು ಏನ್ ಮಾಡಬೇಕು, ಇಂಥ ಒಂದು ಬೂತ್ ಒಳಗಡೆ ವೆಲ್ಡಿಂಗ್ ಅನ್ನು ಮಾಡ್ತಾ ಹೋಗ್ಬೇಕಾಗ್ತದೆ. ಹಾಗೇನೆ ಕೀಪ್
ವೆಲ್ಡಿಂಗ್ ಏರಿಯಾ ಪ್ರೀ ಕಂಬಶನ್ ಇಲ್ಲಿ ಬಂದ್ಬಿಟ್ರಿ. ನಾವು ವರ್ಕ್ ಮಾಡ್ತಿರ್ತಕ್ಕಂಥ ವೆಲ್ಡಿಂಗ್ ಏರಿಯಾ ಏನಿರ್ತದ, ಅಲ್ಲಿ ನಾವು ಏನ್ ಮಾಡ್ಬೇಕಾಗ್ತದ, ಈ ಫ್ಲೇಮಬಲ್ ಮಟೀರಿಯಲ್ಸ್ ಪೆಟ್ರೋಲ್, ಕೆರೋಸಿನ್, ಡೀಸೆಲ್ ಇಂತ ಒಂದು, ಇಲ್ಲ ಪ್ಲಾಸ್ಟಿಕ್ ಪೇಪರ್ ಇಂತ ಫ್ಲೇಮೇಬಲ್ ಅಂದ್ರೆ ಬಟ್ ಫೈರ್ ಕ್ಯಾಚ್ ಆಗುವಂತ ಏನಾದ್ರು ವಸ್ತುಗಳಿದ್ವು ಅಂತಂದ್ರೆ ಅವುಗಳನ್ನ ಹೊರಗಡೆ ಇಡಬೇಕು. ಮತ್ತೆ ಮಾಯಿಶ್ಚರ್ ಇಲ್ಲದೆ ಇರುವ ಹಾಗೆ ನೋಡ್ಕೋಬೇಕು, ಯಾಕಂದ್ರೆ ಎಲೆಕ್ಟ್ರಿಕಲ್ ಇರ್ತದ ಆಟೋಮೆಟಿಕ್ ಆಗಿ ಅದ್ರ ಎಲೆಕ್ಟ್ರಿಕಲ್ ವೈರ್ ಏನಾದ್ರೂ ಕಟ್ ಆಗಿರ್ತದೆ, ಎಲ್ಲ ಏರಿಯಾದಲ್ಲಿ ಎಲೆಕ್ಟ್ರಿಕಲ್ ತರಬೇಕು. ಅದಕ್ಕೆ ಇಂತ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಗಳನ್ನು ಕೂಡ ಯೂಸ್ ಮಾಡಬೇಕಾಗ್ತದೆ. ಡು ನಾಟ್ ಟ್ರೈ ಟು ರೆಕ್ಟಿಫೈ ಎಲೆಕ್ಟ್ರಿಕಲ್ ಫಾಲ್ಟ್ಸ್ ಯುವರ್ ಸೆಲ್ಫ್. ಯಾವುದಾದ್ರೂ ಎಲೆಕ್ಟ್ರಿಕಲ್ ವೈರ್ ಏನಾದ್ರೂ ಪ್ರಾಬ್ಲಮ್ ಆಯ್ತು, ಮಷೀನ್ ಏನಾದ್ರೂ ಪ್ರಾಬ್ಲಮ್ ಆಯ್ತು, ಎಲೆಕ್ಟ್ರಿಕಲ್ ಎಲ್ಲ ಗೊತ್ತದ ನಾನು ಮಾಡ್ತೇನೆ ಅಂತ ಅನ್ನುವಂತ ಒಂದು ವ್ಯವಸ್ಥೆಯಿಂದ ಮಾಡ್ಕೋಬೇಕು. ಯಾಕಂತಂದ್ರೆ ಒಂದು ಸಣ್ಣ ವೈರ್ ಮಿಸ್ಕನೆಕ್ಟ್ ಮಾಡಿದ್ರಿ ಅಂತಂದ್ರೆ ಈ ಮಷೀನ್ ಸುಟ್ಟು ಹೋಗುವಂತ ಚಾನ್ಸಸ್ ಆಗುತ್ತೆ, ಅಥವಾ ಶಾರ್ಟ್ ಸರ್ಕ್ಯೂಟ್ ಆಗ್ತಾರೆ ಇಡೀ ವೈರಿಗೆ ಸುಟ್ಟು ಹೋಗುವ ಚಾನ್ಸಸ್ ಇರ್ತದೆ. ಅದಕ್ಕೆ ಅಂತ ಒಂದು ಎಲೆಕ್ಟ್ರಿಕಲ್ ಫಾಲ್ಟ್ಸ್ ಏನಾಗ್ಕೊಂಡ್ರೆ ಡೈರೆಕ್ಟ್ ಆಗಿ ಏನ್ ಮಾಡಿ ಎಲೆಕ್ಟ್ರಿಷಿಯನ್ ಕಾಲ್ ಮಾಡಿ. ಹಾಗೆ ಡು ನಾಟ್ ಥ್ರೋ ದ ಎಲೆಕ್ಟ್ರೋಡ್ ಸ್ಟಬ್ಸ್ ಆನ್ ದ ಫ್ಲೋರ್. ಎಲೆಕ್ಟ್ರೋಡ್ ಸ್ಟಬ್ಸ್ ವೆಲ್ಡಿಂಗ್ ಏನ್ ಮಾಡಿದ್ರೆ ವೆಲ್ಡಿಂಗ್ ಮಾಡಿದ ಲಾಸ್ಟ್ ಪಾಯಿಂಟ್ ಏನಿರ್ತದೆ ಆ ಸ್ಟಬ್ ಎಲ್ಲಿ ಬೇಕಾದ್ರೆ ಹೋಗಿಬೇಡಿ, ಯಾಕಂದ್ರೆ ಹೀಟ್ ಇರ್ತದೆ ಅಡ್ಡಾಡಬೇಕಾದ್ರೆ ಬೇರೆಯವರು ಹೋಗಿ ಬಂದು ನಾವಾದ್ರೂ ಕೂಡ ಅದ್ರ ಕೆಳಗಡೆ ಕಾಲಿಟ್ಟಿವೆ ಅಂತಂದ್ರೆ ನಮ್ಮ ಕಾಲು ಸುಡುವಂತ ಒಂದು ಚಾನ್ಸಸ್ ಇರ್ತದೆ. ಅದಕ್ಕೆ ಎಲೆಕ್ಟ್ರೋಡ್ ಸ್ಟಬ್ ಗಳಲ್ಲಿ ಎಲ್ಲಿ ಬೇರೆ ಹೋಗಿಕ್ಕಿಂತ ಒಂದು ಗಂಟೆ ಅಥವಾ ಒಂದು ಡಸ್ಟ್ಬಿನ್ ಒಳಗೆ ಸ್ಟೋರ್ ಮಾಡಿ. ಹಾಗೆ ಯೂಸ್ ಎಕ್ಸಾಸ್ಟ್ ಫ್ಯಾನ್ ಟು ರಿಮೂವ್ ದ ಆರ್ ವೆಲ್ಡಿಂಗ್ ಸ್ಮೋಕ್ ಅಂಡ್ ಫಾರ್ಮ್ಸ್. ವೆಲ್ಡಿಂಗ್ ಏನು ಮಾಡಬೇಕಾದ್ರೆ ಆರ್ಕ್ ವೆಲ್ಡಿಂಗ್ ವಿತ್ ಡಸ್ಟ್ ಇರ್ಬೋದು, ಫಾರ್ಮ್ ಇರ್ಬೋದು, ಸ್ಮೋಕ್ ಇರ್ಬೋದು, ಮ್ಯಾಕ್ಸಿಮಮ್ ಪ್ರಮಾಣದೊಳಗೆ ಬರ್ತದೆ. ಅದನ್ನ ರಿಮೂವ್ ಮಾಡಿ ಹೊರಗಡೆ ಹಾಕಲಿಕ್ಕೆ ಎಕ್ಸಾಸ್ಟ್ ಫ್ಯಾನ್ ಗಳನ್ನು ಯೂಸ್ ಮಾಡಿ. ಅಂದ್ರೆ ನಿಮ್ ಹೆಲ್ತ್ ಕರೆಕ್ಟ್ ಇರ್ತದೆ, ಬಾಜು ಇರ್ತಕ್ಕಂಥದ್ದು ಕೂಡ ಹೆಲ್ತ್ ಕರೆಕ್ಟ್ ಇರ್ತದೆ. ಸ್ಪೆಸಿಫಿಕ್ ಇವಷ್ಟೇ ಅಲ್ಲದೆ ಇನ್ನೂ ಬಹಳಷ್ಟು ಸೇಫ್ಟಿ ಪ್ರಿಕಾಷನ್ಸ್ ಗಳಲ್ಲ ಅವುಗಳನ್ನು ನಾವು ಯೂಸ್ ಮಾಡ್ಕೊಂಡಿವಿ ಅಂತಂದ್ರೆ ವೆಲ್ಡಿಂಗ್ ಅನ್ನ ಪರ್ಫೆಕ್ಟ್ ಆಗಿ ಮಾಡಬಹುದು, ಯಾವುದೇ ಬಾಡಿ ಡ್ಯಾಮೇಜ್ ಆಗದೆ ಇರುವಂಗೆ, ಯಾವುದೇ ಮಷೀನ್ ಡ್ಯಾಮೇಜ್ ಆಗದೆ ಇರುವಂಗೆ, ಯಾವುದೇ ಮಟೀರಿಯಲ್ ಡ್ಯಾಮೇಜ್ ಆಗದೆ ಇರುವ ಹಾಗೆ ನಾವು ಏನ್ ಮಾಡಬಹುದು ವೆಲ್ಡಿಂಗ್ ಅನ್ನ ಮಾಡ್ಕೊಬಹುದು. ಹಾಗೆಯೇ ಆರ್ಕ್ ವೆಲ್ಡಿಂಗ್ ಟೂಲ್ಸ್ ಅಂಡ್ ಎಸೆಸರೀಸ್. ಯಾವ್ದೊಂದು ಆರ್ಕ್ ವೆಲ್ಡಿಂಗ್ ನಾವು ಮಾಡಬೇಕಿತ್ತು ಅಂತಂದ್ರೆ ಅದಕ್ಕೆ ಅದರದೇ ಆಗಿರ್ತಕ್ಕಂಥ ಒಂದು ಟೂಲ್ಸ್ ಗಳು ಎಸೆಸರೀಸ್ ಗಳು ಸ್ಪೆಸಿಫಿಕ್. ಫಸ್ಟ್ ಒನ್ ವಿಲ್ ಬಿ ಚಿಪ್ಪಿಂಗ್ ಹ್ಯಾಮರ್. ದಿಸ್ ಇಸ್ ಚಿಪ್ಪಿಂಗ್ ಹ್ಯಾಮರ್, ದಿಸ್ ಇಸ್ ವೆಲ್ಡಿಂಗ್ ಆರ್ಕ್ ವೆಲ್ಡಿಂಗ್ ಟೂಲ್ ಅಂತ ಕರಿತೀವಿ. ಇಟ್ ಈಸ್ ಯೂಸ್ ಟು ಚಿಪ್ ದ ಆರ್ ರಿಮೂವ್ ದ ಸ್ಲ್ಯಾಬ್ ಫ್ರಮ್ ದ ವೆಲ್ಡ್ ಮೇಟ್ಸ್. ವೆಲ್ಡಿಂಗ್ ಮಾಡಿದ ತಕ್ಷಣ ಅದರ ಮೇಲ್ಗಡೆ ಏನ್ ಬರ್ತದೆ, ಒಂದು ಸ್ಲ್ಯಾಬ್ ಅಂತ ಹೇಳ್ಬಿಡ್ತದೆ, ಒಂದು ಫಾರ್ಮೇಟ್ ಬರ್ತದೆ. ಅದನ್ನ ನಾವು ರಿಮೂವ್ ಮಾಡಬೇಕಾಗಿತ್ತು ಅಂತಂದ್ರೆ ಇನ್ನೊಂದು ಚಿಪ್ಪಿಂಗ್ ಹ್ಯಾಮರ್ ಅನ್ನ ಯೂಸ್ ಮಾಡ್ತೇವೆ. ಒನ್ ಸೈಡ್ ವಿಲ್ ಬಿ ಶಾರ್ಪ್ ಬ್ಲೇಡ್ಸ್, ಏನಾದ್ರೆ ಒಂದ್ ಸೈಡ್ ವಿಲ್ ಬಿ ಚಿಸಲ್. ಚಿಸಲ್ ಟೈಪ್ ಒಂದ್ ಸೈಡ್ ಇರ್ತದೆ, ಇನ್ನೊಂದ್ ಸೈಡ್ ಶಾರ್ಪ್ ಬ್ಲೇಡ್ಸ್ ಇರ್ತದೆ. ಸ್ಲ್ಯಾಬ್ ಮೇಲ್ಗಡೆ ನಾವು ಹೊಡೆದಿವಿ ಅಂತಂದ್ರೆ ಸ್ಲ್ಯಾಬ್ ರಿಮೂವ್ ಆಗ್ತದೆ ಆಟೋಮೆಟಿಕಲಿ. ಇದರಿಂದ ರಿಮೂವ್ ಆಯ್ತು ಅಂತಂದ್ರೆ ಅದರಲ್ಲಿ ಇನ್ನೊಮ್ಮೆ ನಾವು ವೆಲ್ಡಿಂಗ್ ಮಾಡಿದ್ರು ಕೂಡ ಪರ್ಫೆಕ್ಟ್ ಇರ್ತಕ್ಕಂಥ ಒಂದು ವೆಲ್ಡಿಂಗ್ ನಮ್ಗೆ ಸಿಗ್ತದೆ. ಅದರ್ವೈಸ್ ಸ್ಲ್ಯಾಬ್ ಅನ್ನು ನಾವು ಅಲ್ಲೇ ಇಟ್ಟು ಏನಾದ್ರೂ ವೆಲ್ಡಿಂಗ್ ಮಾಡಿದ್ವಿ ಅಂದ್ರೆ ವೆಲ್ಡಿಂಗ್ ಫಾಲ್ಟಿ ಆಗ್ತದೆ. ಇಟ್ ಈಸ್ ಮೇಡ್ ಫ್ರಮ್ ಹೈ ಕಾರ್ಬನ್ ಸ್ಟೀಲ್. ಸೆಕೆಂಡ್ ಒನ್ ವಿಲ್ ಬಿ ವೈರ್ ಬ್ರಷ್. ವೈರ್ ಬ್ರಷ್ ಈಸ್ ಯೂಸ್ ಟು ಕ್ಲೀನ್ ದ ವೆಲ್ಡ್ ಮೇಟ್ಸ್. ವೆಲ್ಡಿಂಗ್ ಅನ್ನ ಅಥವಾ ವೆಲ್ಡಿಂಗ್ ಮಾಡೋಕ್ಕಿಂತ ಬಿಫೋರ್ ಅಥವಾ ಆಫ್ಟರ್ ಕ್ಲೀನ್ ಮಾಡಬೇಕಾಗಿತ್ತು ಅಂದ್ರೆ ವೈರ್ ಬ್ರಷ್ ಗಳನ್ನು ನಾವು ಯೂಸ್ ಮಾಡ್ತೀವಿ. ಅಂದ್ರೆ ಸ್ಲ್ಯಾಬ್ ಅನ್ನ ರಿಮೂವ್ ಮಾಡಿದಾಗ ಚಿಪ್ಪಿಂಗ್ ಹ್ಯಾಮರ್ ಇಂದ ರಿಮೂವ್ ಮಾಡಿದ್ವಿ ಅಂದ್ರೆ ಡಸ್ಟ್ ಉಳಿತದೆ, ಸಮ್ ಪಾರ್ಟಿಕಲ್ಸ್ ಉಳಿದಿರ್ತದೆ. ಅಂದ್ರೆ ರಿಮೂವ್ ಮಾಡಬೇಕಾದ್ರೆ ವೈರ್ ಬ್ರಷ್ ಅನ್ನು ಯೂಸ್ ಮಾಡ್ತೇವೆ. ವೈರ್ ಬ್ರಷ್ ಇಸ್ ಮೇಡ್ ಫ್ರಮ್ ಸ್ಟೀಲ್ ವೈರ್ಸ್ ಫಿಟೆಡ್ ಆದ ವುಡನ್ ಪೀಸ್. ವುಡನ್ ಪೀಸ್ ಗೆ ಸ್ಟೀಲ್ ವೈರ್ ಗಳನ್ನ 5-6 ರೋಗಳಿಗೆ ಮಾಡಿದಿರ್ತದೆ, ಫಿಟ್ ಮಾಡಿದಿರ್ತದೆ. ಈಸಿಯಾಗಿ ವೆಲ್ಡಿಂಗ್ ಮಾಡುವಂತ ಪ್ಲೇಸ್ ಅನ್ನ ಅಥವಾ ಮಾಡಿದ ನಂತರ ಅದರ ಪ್ಲೇಸ್ ಅನ್ನ ನಾವು ಏನಾದ್ರೂ ಕ್ಲೀನ್ ಮಾಡಬೇಕಂತಂದ್ರೆ ವೈರ್ ಬ್ರಷ್ ಗಳನ್ನ ಯೂಸ್ ಮಾಡ್ತೇವೆ. ಹಾಗೇನೆ ವೆಲ್ಡಿಂಗ್ ಹ್ಯಾಂಡ್ ಸ್ಕ್ರೀನ್, ಇಟ್ ಇಸ್ ವೆರಿ ಇಂಪಾರ್ಟೆಂಟ್ ಫಾರ್ ವೆಲ್ಡರ್ಸ್. ವೆಲ್ಡರ್ಗೆ ಬಹಳಷ್ಟು ಇಂಪಾರ್ಟೆಂಟ್ ಇರತಕ್ಕಂತ ಒಂದು ಟೂಲ್ ಅಂತಂದ್ರೆ ಹ್ಯಾಂಡ್ ಸ್ಕ್ರೀನ್, ಹ್ಯಾಂಡ್ ಟೂಲ್ ಅಂದ್ರೂ ಅಡಿಯಿಲ್ಲ. ಯಾಕಪ್ಪ ಅಂತಂದ್ರೆ ವೆಲ್ಡಿಂಗ್ ಮಾಡಬೇಕಾದ್ರೆ ಆರ್ಕ್ ರೇಡಿಯೇಷನ್ ನಮ್ಮ ಕಣ್ಣಿಗೆ ಇಫೆಕ್ಟ್ ಆಗ್ತದೆ, ನಮ್ಮ ಫೇಸಿಗೆ ಇಫೆಕ್ಟ್ ಆಗ್ತದೆ. ಅಂತ ಒಂದು ರೀಸನ್ ಅನ್ನ ಅವಾಯ್ಡ್ ಮಾಡಬೇಕಾಗಿತ್ತು ಅಂದ್ರೆ ಹ್ಯಾಂಡ್ ಸ್ಕ್ರೀನ್ ಯೂಸ್ ಮಾಡಬೇಕಾಗ್ತದೆ. ಹ್ಯಾಂಡ್ ಸ್ಕ್ರೀನ್ ಇಸ್ ಯೂಸ್ ಟು ಪ್ರೊಟೆಕ್ಟ್ ದ ಐಸ್ ಅಂಡ್ ಫೇಸ್ ಫ್ರಮ್ ದ ಆರ್ಕ್ ರೇಡಿಯೇಷನ್. ಆರ್ಕ್ ರೇಡಿಯೇಷನ್ ಇಂದ ಏನಾಗ್ತದೆ, ನಮ್ಮ ಫೇಸ್ ಅನ್ನ ಮತ್ತೆ ಕಣ್ಣುಗಳನ್ನ ಸೇವ್ ಮಾಡ್ತದೆ. ಹಾಗೆಯೇ ಒಂದು ಪಿಲ್ಲರ್ ಲೆನ್ಸ್ ಅನ್ನ ಮಿಡಲ್ ಅಲ್ಲಿ ಇನ್ಸರ್ಟ್ ಮಾಡಿದಿರ್ತದೆ. ಉಳಿದಿಲ್ಲ ಸ್ಟೀಲ್ ಯಾವ್ದು ಸೀಟ್ ಮೆಟಲ್ ಇಂದ ಮಾಡಿರ್ತಕ್ಕಂಥ ಒಂದು ಫ್ರೇಮ್ ಇರ್ತದೆ. ಅದಕ್ಕೆ ಪಿಲ್ಲರ್ ಲೆನ್ಸ್ ಅನ್ನ ಫಿಟ್ ಮಾಡಿದಿರ್ತದೆ. ಆ ಲೆನ್ಸ್ ಮೂಲಕ ನಾವೇನು ಮಾಡ್ಬೋದು, ವೆಲ್ಡಿಂಗ್ ಮಾಡುವಂತ ಏರಿಯಾ ಅನ್ನ ನೋಡ್ಬೋದು, ಸರಿಯಾಗಿರ್ತಕ್ಕಂಥ ವೆಲ್ಡಿಂಗ್ ಅನ್ನ ಮಾತ್ರ ಯೂಸ್ ಆಗ್ತದೆ. ಹಾಗೆ ವೆಲ್ಡಿಂಗ್ ಹೆಲ್ಮೆಟ್ ಸ್ಕ್ರೀನ್. ವೆಲ್ಡಿಂಗ್ ಹೆಲ್ಮೆಟ್ ಸ್ಕ್ರೀನ್ ಇಸ್ ವೆರಿ ಈಸಿ ಟು
work on top side or both hands. ಈ ವೆಲ್ಡಿಂಗ್ ಹ್ಯಾಂಡ್ ಸ್ಕ್ರೀನ್ ಹ್ಯಾಂಡ್ ಹೆಲ್ಮೆಟ್ ವೆಲ್ಡಿಂಗ್ ಹೆಲ್ಮೆಟ್ ಯೂಸ್ ಮಾಡುವುದರಿಂದ ನಮ್ಗೆ ಏನಾಗ್ತದೆ ರೀ, ಈಸಿಯಾಗಿ ನಾವು ಟಾಪ್ ಫ್ಲೋರ್ ಅಲ್ಲಿ ಇದ್ದು ಅಂತಂದ್ರೆ ಈಸಿಯಾಗಿ ನಾವು ಎರಡು ಕೈಯನ್ನು ಮೂವ್ಮೆಂಟ್ ಮಾಡ್ಕೊಂಡು ಈಸಿಯಾಗಿ ನಾವು ವೆಲ್ಡಿಂಗ್ ಅನ್ನು ಮಾಡಬಹುದು. ಹಾಗೆ ಎರಡು ಕೈಯನ್ನು ಇಂಪ್ರೂವ್ ಮಾಡಬಹುದು, ವೆಲ್ಡಿಂಗ್ ಅನ್ನು ಮಾಡಬಹುದು, ಅಡ್ಜಸ್ಟ್ಮೆಂಟ್ ಅನ್ನು ಮಾಡಬಹುದು. ಹ್ಯಾಂಡ್ ಸ್ಕ್ರೀನ್ ಯೂಸ್ ಮಾಡಿದ್ರೆ ಒಂದ್ ಕೈ ಒಳಗೆ ಹ್ಯಾಂಡ್ ಸ್ಕ್ರೀನ್ ಹಿಡಿಬೇಕಾಗ್ತದೆ, ಇನ್ನೊಂದು ಕೈಯಲ್ಲಿ ಎಲೆಕ್ಟ್ರೋಡ್ ಹೋಲ್ಡರ್ ಹಿಡಿಬೇಕಾಗ್ತದೆ. ಆ ಒಂದು ರೀಸನ್ಗೆ ವೆಲ್ಡಿಂಗ್ ಹೆಲ್ಮೆಟ್ ಬಹಳಷ್ಟು ಯೂಸ್ಫುಲ್ ಆಗ್ತದೆ. ಬಹಳ ಫಾಸ್ಟ್ ವರ್ಕಿಂಗ್ ನಾವೇನಾದ್ರು ಮಾಡಬೇಕಂತಂದ್ರೆ ವೆಲ್ಡಿಂಗ್ ಹೆಲ್ಮೆಟ್ ಅನ್ನು ನಾವೇನ್ ಮಾಡ್ತೀವಿ, ಯೂಸ್ ಮಾಡ್ತೀವಿ. ಹಾಗೆಯೇ ಚಿಪ್ಪಿಂಗ್ ಗಾಗಲ್, ಚಿಪ್ಪಿಂಗ್ ಗಾಗಲ್ ಈಸ್ ಪ್ರೊಟೆಕ್ಟ್ ದ ಐ ಅಂಡ್ ಐ ಫ್ರಮ್ ದ ಚಿಪ್ಪಿಂಗ್ ಸ್ಲ್ಯಾಗ್. ಚಿಪ್ಪಿಂಗ್ ಸ್ಲ್ಯಾಗ್ ನಿಂದ ಏನಾದ್ರೆ ನಮ್ಮ ಕಣ್ಣನ್ನ ಏನ್ ಮಾಡ್ತದೆ, ಪ್ರೊಟೆಕ್ಟ್ ಮಾಡ್ತದೆ. ಯಾವಾಗಲೂ ವೆಲ್ಡಿಂಗ್ ಅನ್ನ ಮಾಡಿದೀವಿ ಅಂತಂದ್ರೆ ಒಂದು ಸ್ಲ್ಯಾಗ್ ಫಾರ್ಮೆಟ್ ಆಗಿರ್ತದೆ. ಚಿಪ್ಪಿಂಗ್ ಹ್ಯಾಮರ್ ಇಂದ ಅದನ್ನ ಚಿಪ್ ಮಾಡ್ಬೇಕಾದ್ರೆ ಚಿಪ್ಸ್ ಗಳನ್ನ ಕಣ್ಣಿಗೆ ಸಿಡಿಯುವಂತ ಒಂದು ಚಾನ್ಸಸ್ ಬಹಳಷ್ಟು ಇರ್ತದೆ. ಅಂತ ಸಂದರ್ಭದಲ್ಲಿ ನಾವು ಚಿಪ್ಪಿಂಗ್ ಗಾಗಲ್ ಅನ್ನು ಯೂಸ್ ಮಾಡಿದ್ವಿ ಅಂತಂದ್ರೆ ಈ ಗಾಗಲ್ ನಮ್ಗೆ ಏನಾಗ್ತದೆ, ಐಗೆ ಪ್ರೊಟೆಕ್ಟ್ ಮಾಡ್ತದೆ. ಹಾಗೆ ಟಾಂಗ್ಸ್, ಟಾಂಗ್ಸ್ ಆರ್ ಯೂಸ್ ಟು ಹೋಲ್ಡ್ ಹಾಟ್ ಜಾಬ್ಸ್ and also used to adjust the welding time. These are in four types: hollow tongs bartada, square tong bartada, flat tong bartada, round tong. Job yav tara irthada, material yav tara irthada, anta onda tongs galanna nave maadabodu, material na handle maadlikke use maadabodu. Next, electrode holder with cable. Electrode holder, ಇದರ ಮೇನ್ ವರ್ಕ್ ಅಂತಂದ್ರೆ ಎಲೆಕ್ಟ್ರಿಕ್ ರಾಡ್, ಟೆಲರ್ ರಾಡ್ ಅಂತ ಹೇಳ್ತಿರ್ತೀವಿ, ವೆಲ್ಡಿಂಗ್ ರಾಡ್ ಅಂತ ಹೇಳ್ತಿರ್ತೀವಿ, ಅದನ್ನ ಹೋಲ್ಡ್ ಮಾಡ್ತದೆ ಈ ಒಂದು ಪ್ಲೇಸ್. ಇದರ ಹಿಂದ್ಗಡೆ ಒಂದು ಸಾಲಿಡ್ ಸ್ಟ್ರಾಂಗ್ ಇರ್ತಕ್ಕಂಥದ್ದು ಪರ್ಫೆಕ್ಟ್ ಕೆಪಾಸಿಟಿ ಇರ್ತಕ್ಕಂಥ ಒಂದು ಕೇಬಲ್ ಇರ್ತದೆ. ಒಳಗಡೆ ಕಾಪರ್ ಕೋರ್ ವೈರ್ ಅನ್ನ ಜಾಯಿಂಟ್ ಮಾಡಿದಿರ್ತದೆ. ಇಟ್ ಈಸ್ ವೆರಿ ಇಂಪಾರ್ಟೆಂಟ್ ಫಾರ್ ವೆಲ್ಡಿಂಗ್. ಇದು ಬಹಳಷ್ಟು ಇಂಪಾರ್ಟೆಂಟ್, ಯಾಕಂತಂದ್ರೆ ಸರಿಯಾದ ಕರೆಂಟ್ ಅನ್ನು ನಮ್ಮ ಟೆಲರ್ ರಾಡಿಗೆ ಸಪ್ಲೈ ಮಾಡಬೇಕು ಅಂದ್ರೆ ಒಂದು ವೆಲ್ಡಿಂಗ್ ಅನ್ನು ನಮಗೆ ಮಾಡಲಿಕ್ಕೆ ಸರಿಯಾಗಿ ಆಗುವುದಿಲ್ಲ. ಆ ಒಂದು ರೀಸನ್ಗೆ ಗುಡ್ ಕ್ವಾಲಿಟಿ ಇರತಕ್ಕಂಥ ಒಂದು ಎಲೆಕ್ಟ್ರೋ ಹೋಲ್ಡರ್ ವಿತ್ ಕೇಬಲ್ ಅನ್ನು ನಾವು ಯೂಸ್ ಮಾಡೋದು ಬಹಳಷ್ಟು ಇಂಪಾರ್ಟೆಂಟ್ ಇರ್ತದೆ. ಹಾಗೆ ಆರ್ಕಿಯಾಪ್ ವಿತ್ ಕೇಬಲ್, ಯಾವುದೇ ವೆಲ್ಡಿಂಗ್ ಅನ್ನು ಮಾಡಬೇಕು ಅಂತಂದ್ರೆ ನಮ್ಗೆ ಏನ್ ಬೇಕು ರೀ, ಕಂಪಲ್ಸರಿ ಆಗಿ ಆರ್ಕಿಯಾಪ್ ಬೇಕು, ಅದರ್ವೈಸ್ ವಿ ಆರ್ ನಾಟ್ ಮೇಕ್ ಎ ವೆಲ್ಡಿಂಗ್. ಆರ್ಕಿಯಾಪ್ ಈಸ್ ಯೂಸ್ ಟು ಕನೆಕ್ಟ್ ದ ರಿಟರ್ನ್ ಲೆಗ್ ಫೌಂಡ್ಲಿ ಟು ದ ಜಾಬ್ ಆನ್ ದ ವೆಲ್ಡಿಂಗ್ ಕೇಬಲ್. ವೆಲ್ಡಿಂಗ್ ಕೇಬಲ್ ಗೆ ನಾವು ಕನೆಕ್ಟ್ ಮಾಡಿದ್ರೆ ಮಾತ್ರ ವೆಲ್ಡಿಂಗ್ ಏನೋ ಮಾಡ್ಕೋಬಹುದು, ಅದರ್ವೈಸ್ ಮಾಡಕ್ ಬರೋದಿಲ್ಲ. ಸ್ಪೆಸಿಫಿಕ್ ಇದು ಒಂದು ಅರ್ತ್ ಕೇಬಲ್ ಅಂತ ಹೇಳ್ಕೊಳ್ತೀವಿ, ಅರ್ತ್ ಕೇಬಲ್ ಅಂತ ಹೇಳ್ಕೊಳ್ತೀವಿ. ಇನ್ನ ಡೈರೆಕ್ಟ್ ಆಗಿ ನಾವು ಕೇಬಲ್ ವೆಲ್ಡಿಂಗ್ ಕೇಬಲ್ ಗೆ ಅಟ್ಯಾಚ್ ಮಾಡಿದ್ವಿ ಅಂದ್ರೆ ಈಸಿಯಾಗಿ ವೆಲ್ಡಿಂಗ್ ಮಾಡಕ್ ಬರ್ತದೆ. ಹಾಗೆ ವೆಲ್ಡಿಂಗ್ ಕೇಬಲ್, ವೆಲ್ಡಿಂಗ್ ಕೇಬಲ್ ಇಸ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಫಾರ್ ವೆಲ್ಡರ್ಸ್. ನಾವು ಎಲ್ಲೆಲ್ಲೋ ಕೂತು ಜಾಬ್ ಮಾಡಿ ವೆಲ್ಡಿಂಗ್ ಏನ ಮಾಡ್ತೀವಿ, ಯಾವುದೋ ಒಂದು ಪ್ಲೇಸ್ ಒಳಗೆ ಮಾಡ್ತೀವಿ, ಸ್ವಲ್ಪ ಡಿಫಿಕಲ್ಟ್ ಆಗ್ತದೆ. ಸಣ್ಣ ಸಣ್ಣ ಒಂದು ಜಾಬ್ಗಳನ್ನ ಏನಾದ್ರು ವೆಲ್ಡಿಂಗ್ ಮಾಡಬೇಕಿತ್ತು ಅಂತಂದ್ರೆ ಅಂತ ಒಂದು ಸಂದರ್ಭಗಳಲ್ಲಿ ಟೇಬಲ್ ಅನ್ನ ಅರೇಂಜ್ಮೆಂಟ್ ಮಾಡ್ತೀವಿ, ಅದರ ಮೇಲೆ ಡೈರೆಕ್ಟ್ ಆಗಿ ನಾವು ಏನಾದ್ರು ವೆಲ್ಡಿಂಗ್ ಮಾಡ್ಕೊಂಡು ಹೋಗಿದ್ವಿ ಅಂದ್ರೆ ಪರ್ಫೆಕ್ಟ್ ಇರ್ತಕ್ಕಂಥ ಒಂದು ವೆಲ್ಡಿಂಗ್ ಅನ್ನು ಮಾಡಬಹುದು, ನಮ್ಮ ಬಾಡಿ ಸ್ಟಿಫ್ ಆಗಿ ಕೊಡುವಂತ ಒಂದು ಚಾನ್ಸಸ್ ಇರ್ತದೆ. ಹಾಗೆಯೇ ಎಪ್ರಾನ್, ಎಪ್ರಾನ್ ಈಸ್ ಪ್ರೊಟೆಕ್ಟ್ ದ ಅವರ್ ಬಾಡಿ. ನಮ್ಮ ಬಾಡಿಯನ್ನು ಪ್ರೊಟೆಕ್ಟ್ ಮಾಡಬೇಕಿತ್ತು ಅಂತಂದ್ರೆ ಈ ಎಪ್ರಾನ್ ಯೂಸ್ ಮಾಡ್ಕೊಳ್ಳೋದು ಬಹಳಷ್ಟು ಇಂಪಾರ್ಟೆಂಟ್. ದೀಸ್ ಆರ್ ಮೇಡ್ ಫ್ರಮ್ ಲೆದರ್, ಇವು ಲೆದರ್ ನಿಂದ ಮಾಡಿದ್ದು ಇರ್ತದೆ, ಅದರ ಜೊತೆಗೆ ಬಾಡಿಯನ್ನು ಪ್ರೊಟೆಕ್ಟ್ ಮಾಡ್ತದೆ. ಹಾಗೆಯೇ ಹ್ಯಾಂಡ್ ಗ್ಲೋವ್ಸ್, ಹ್ಯಾಂಡ್ ಗ್ಲೋವ್ಸ್ ಆರ್ ಆಲ್ಸೋ ವೆರಿ ಇಂಪಾರ್ಟೆಂಟ್ ಫಾರ್ ವೆಲ್ಡರ್ಸ್. ದೀಸ್ ಆರ್ ಪ್ರೊಟೆಕ್ಟ್ ಹ್ಯಾಂಡ್ಸ್ ಫ್ರಮ್ ಆರ್ಕ್ ರೇಡಿಯೇಷನ್, ಹೀಟ್ ಎಸ್ ವೆಲ್ ಆಸ್ ಎಲೆಕ್ಟ್ರಿಕಲ್ ಶಾಕ್. ಆರ್ಕ್ ರೇಡಿಯೇಷನ್ ಇಂದ ನಮ್ಮ ಕೈಗಳನ್ನು ಸೇಫ್ ಮಾಡ್ತದೆ, ಅದರ ಜೊತೆಗೆ ಎಲೆಕ್ಟ್ರಿಕಲ್ ಶಾಕ್ ನಿಂದ ಅಥವಾ ಹೀಟ್ ನಿಂದ ಇಂಥವುಗಳಿಂದ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ನಾವು ಈ ಹ್ಯಾಂಡ್ ಗ್ಲೋವ್ಸ್ ಗಳನ್ನು ಯೂಸ್ ಮಾಡಬೇಕಾಗ್ತದೆ. ಹಾಗೆ ಇವುಗಳು ಏನಾಗ್ತದೆ, ಲೆದರ್ ನಿಂದ ಮಾಡಿದ್ದು. ದೀಸ್ ಆರ್ ದ ಮೇನ್ ಟೂಲ್ಸ್ ಅಂಡ್ ಎಸೆಸರೀಸ್ ಫಾರ್ ಆರ್ಕ್ ವೆಲ್ಡಿಂಗ್. ಇವು ಮೇನ್ ಇರ್ತಕ್ಕಂಥದ್ದು ಇಂಪಾರ್ಟೆಂಟ್ ಇರ್ತಕ್ಕಂಥ ಒಂದು ಆರ್ಕ್ ವೆಲ್ಡಿಂಗ್ ಟೂಲ್ಸ್ ಅಂಡ್ ಎಸೆಸರೀಸ್ ಅಂತ ಹೇಳ್ತಿರ್ತೀವಿ. ಇವುಗಳನ್ನ ಬಿಟ್ಟು ಇನ್ನೂ ಒಂದಷ್ಟು ಪಾಯಿಂಟ್ಸ್ ಟೂಲ್ಸ್ ಅಂಡ್ ಟೂಲ್ಸ್ಗಳು ಬರ್ತಾವೆ, ಅವುಗಳು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ.